ಪ್ರಿಯ ವೀಕ್ಷಕರೇ ದಿನಕ್ಕೊಂದು ಆತ್ಮಿಕ ಕಥೆಗೆ ತಮ್ಮೆಲ್ಲರಿಗೂ ಸ್ವಾಗತ ಈ ದಿನದ ಕಥೆ ಅದ್ಭುತವಾಗಿ ಪ್ರಾರ್ಥನೆಗೆ ಉತ್ತರಿಸುವ ದೇವರು ಡಾಕ್ಟರ್ ಮಾರ್ಕ್ ಅಮೆರಿಕ ವಿಶ್ವ ವಿಖ್ಯಾತ ಕ್ಯಾನ್ಸರ್ ರೋಗದ ವೈದ್ಯರಾಗಿದ್ದರು ಒಂದು ಜಾಗತಿಕವಾದಂಥ ಪ್ರಶಸ್ತಿಯೊಂದನ್ನು ಸ್ವೀಕರಿಸಲು ಅವರು ಒಂದು ವಿಮಾನವೊಂದರಲ್ಲಿ ಪ್ರಯಾಣ ಮಾಡುತ್ತಿದ್ದರು ತಾಂತ್ರಿಕ ದೋಷದಿಂದ ವಿಮಾನ ಬೇರೊಂದು ಏರ್ಪೋರ್ಟಲ್ಲಿ ಇಳಿಯಬೇಕಾಯಿತು ಮುಂದಿನ ವಿಮಾನ ಪ್ರಯಾಣಿಸಬೇಕಾದರೆ 10 ಗಂಟೆ ಆಗುತ್ತದೆ ಎಂಬುದಾಗಿ ತಿಳಿದು ಕಾರಿನಲ್ಲಿ ಹೋದರೆ ಕೇವಲ 4 ಗಂಟೆಯಲ್ಲಿ ಆ ಪಟ್ಟಣವನ್ನು ತಲುಪಬಹುದೆಂದು ತಿಳಿದು ಒಂದು ಕಾರನ್ನು ಬಾಡಿಗೆ ಪಡೆದು ಹೊರಟು ಅವರು ಪ್ರಯಾಣವನ್ನು ಆರಂಭಿಸಿದರು ಆದರೆ ದುರ್ದೈವ ಎಂಬಂತೆ ಇದ್ದಕ್ಕಿದ್ದಂತೆ ಹವಾಮಾನ ಬದಲಾಗಿ ಧಾರಾಕಾರವಾದಂಥ ಮಳೆ ಸುರಿಯಲಿಕ್ಕೆ ಪ್ರಾರಂಭಿಸಿತು ಎಲ್ಲೋ ಹೋಗಬೇಕಾಗಿದ್ದಂಥ ಅವರ ಕಾರು ಎಲ್ಲೆಲ್ಲೋ ಸುತ್ತಾಡಿಸಿತು ಅದರ ನಿಮಿತ್ತವಾಗಿ ದನಿವು ಹಸಿವೆ ಕಂಗೆಡಿಸಿತು ಕತ್ತಲು ಆವರಿಸಿತು ಅವರ ಮುಂದಿನ ಪ್ರಯಾಣ ಬಹಳ ಅಸಾಧ್ಯವಾಗಿತ್ತು ಅವರು ಎಲ್ಲಾದರೂ ಒಂದು ಕಡೆ ವಿಶ್ರಾಂತಿ ತೆಗೆದುಕೊಳ್ಳಬೇಕೆಂಬುದಾಗಿ ಅಲ್ಲಿ ಇಲ್ಲಿ ನೋಡುವಾಗ ಒಂದು ಮನೆಯನ್ನು ಹುಡುಕಲು ಆರಂಭಿಸಿದರು ಅವರಿಗೆ ಯಾವ ಮನೆಯೂ ಕಾಣಲಿಲ್ಲ ದೂರದಲ್ಲಿ ಒಂದು ಹಳೆಯ ಒಂದು ಮನೆ ಅವರ ಕಣ್ಣಿಗೆ ಬಿದ್ದಿತು ಡಾಕ್ಟರ್ ಮಾರ್ಕ್ ಆ ಮನೆಯನ್ನು ಹೋಗಿ ಬಾಗಿಲನ್ನು ತಟ್ಟುತ್ತಿದ್ದಾರೆ ಆ ಮನೆಯ ಬಾಗಿಲನ್ನು ತೆರೆದಂಥ ಒಂದು ಸುಂದರವಾದಂಥ ಮಹಿಳೆ ತಮಗೆ ನಾನು ಬೇರೆ ಊರಿನಿಂದ ಬಂದಿದ್ದೇನೆ ಈ ವಿಧವಾಗಿ ಅಸಹಾಯಕತೆಯ ಮಧ್ಯದಲ್ಲಿದ್ದೇನೆ ನನಗೆ ಸಹಾಯ ಮಾಡ್ರಿ ಎಂಬುದಾಗಿ ಆ ಮಹಿಳೆಯ ಬಳಿಯಲ್ಲಿ ಕೇಳಿದಾಗ ಆ ಮಹಿಳೆ ಹೇಳಿದರು ತಮಗೆ ಸಹಾಯ ಮಾಡಲು ನನ್ನ ಬಳಿ ಯಾವ ಫೋನ್ ಇಲ್ಲ ಬೇಕಾದರೆ ನಮ್ಮ ಮನೆಯ ಒಳಗಡೆ ಬರುವುದಾದರೆ ನಿಮಗೆ ಬಿಸಿ ಕಾಫಿ ಮತ್ತು ಉಪಹಾರವನ್ನು ಸ್ವೀಕರಿಸಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳ್ರಿ ಎಂಬುದಾಗಿ ಹೇಳಿದಳು ಅವಳು ಕೆಲ ಹೊತ್ತಿನ ನಂತರ ಒಂದು ತೊಟ್ಟಿಲೊಂದರ ಮುಂದೆ ಕುಳಿತು ಪ್ರಾರ್ಥಿಸತೊಡಗಿದಳು ಮತ್ತು ಅವಳು ಡಾಕ್ಟರ್ ಮಾರ್ಕ್ಗೆ ಬನ್ನಿ ನನ್ನೊಂದಿಗೆ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳ್ರಿ ಎಂಬುದಾಗಿ ವಿನಂತಿಸಿದಳು ಅವರು ಹೇಳಿದರು ನನಗೆ ಪ್ರಾರ್ಥನೆಯಲ್ಲಿ ಯಾವ ನಂಬಿಕೆ ಇಲ್ಲ ನಾನು ಕೇವಲ ದುಡಿಮೆಯಲ್ಲಿ ಮಾತ್ರ ವಿಶ್ವಾಸ ಬಿಡುತ್ತೇನೆಂಬುದಾಗಿ ಡಾಕ್ಟರ್ ಮಾರ್ಕ್ ಹೇಳಿದರು ಅವಳ ತೊಟ್ಟಿಲ ಮುಂದೆ ಮೊನಕಾಲೂರಿ ಕುಳಿತು ಪ್ರಾರ್ಥನೆ ಮಾಡುವುದನ್ನು ಡಾಕ್ಟರ್ ಮಾರ್ಕ್ ಗಮನಿಸುತ್ತಾ ಇದ್ದರು ಅವಳು ಪ್ರಾರ್ಥನೆ ಮಾಡಿದ ನಂತರವಾಗಿ ಆ ಡಾಕ್ಟರ್ ಅವರು ಕೇಳಿದರು ನೀವು ಯಾವ ವಿಷಯಕ್ಕಾಗಿ ನೀನು ದೇವರನ್ನು ಪ್ರಾರ್ಥಿಸುತ್ತಿದ್ದೀಯಾ ಎಂಬುದಾಗಿ ಕೇಳಿದಾಗ ದೇವರು ನಿನ್ನ ಪ್ರಾರ್ಥನೆಯನ್ನು ಈಡೇರಿಸುವನೆಂಬಂಥ ಭರವಸೆ ನಿಮಗೆ ಇದೆಯಾ ಎಂಬುದಾಗಿ ಅವಳ ಬಳಿ ಕೇಳಿದರು ಆಗ ಆ ತಾಯಿ ಹೇಳಿದರು ನನ್ನ ಮಗುವಿಗೆ ವಿಶಿಷ್ಟವಾದ ರೀತಿಯ ಒಂದು ಕ್ಯಾನ್ಸರ್ ರೋಗವಿದೆ ಅದನ್ನು ಗುಣಪಡಿಸಲು ದೂರ ಪಟ್ಟಣದಲ್ಲಿರುವಂಥ ಡಾಕ್ಟರ್ ಮಾರ್ಕ್ ಅವರಿಗೆ ಮಾತ್ರ ಸಾಧ್ಯ ಅವರ ಬಳಿ ಹೋಗಲು ನನ್ನಲ್ಲಿ ಹಣ ಇಲ್ಲ ಆದರೆ ದೇವರು ನನ್ನ ಪ್ರಾರ್ಥನೆಯನ್ನು ಕೇಳುತ್ತಾನೆಂಬಂಥ ನಂಬಿಕೆಯಿಂದ ಅನೇಕ ದಿನಗಳಿಂದ ನನ್ನ ಮಗನಿಗಾಗಿ ಪ್ರಾರ್ಥಿಸುತ್ತಿದ್ದೇನೆ ಎಂಬುದಾಗಿ ಹೇಳಿದಾಗ ಡಾಕ್ಟರ್ ಮಾರ್ಕ್ ಮೂಲೆಯಲ್ಲಿ ನಿಂತು ಕಣ್ಣೀರುಡುತ್ತಾ ಅವರು ಹೇಳಿದರು ದೇವರು ದೊಡ್ಡವನು ಕಾರಣ ಏನೆಂದರೆ ಡಾಕ್ಟರ್ ಮಾರ್ಕ್ ಅವರೇ ಆಗಿದ್ದರು ನೋಡಿ ಪ್ರೀತಿಯುಳ್ಳ ದೇವ ಮಕ್ಕಳೇ ನಮ್ಮ ಜೀವಿತದಲ್ಲಿ ಕೂಡ ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಟ್ಟೆ ಕೊಡುತ್ತಾರೆ ನಮ್ಮ ಆಲೋಚನೆಯಂತೆ ಉತ್ತರ ಕೊಡದೇ ಇದ್ದರೂ ಅದ್ಭುತವಾಗಿ ನಮ್ಮ ಪ್ರಾರ್ಥನೆಗಳಿಗೆ ದೇವರು ಉತ್ತರಿಸುತ್ತಾರೆ ಪ್ರತಿಯೊಂದು ಘಟನೆಯ ಹಿಂದೆ ಒಂದು ದೇವರ ಯೋಜನೆ ಇದ್ದೇ ಇರುತ್ತದೆ ಅದಕ್ಕೆ ಬೈಬಲ್ ಹೇಳ್ತದೆ ಯೆರೆಮೀಯನ ಗ್ರಂಥ 29:11 ನಾವು ನೋಡುತ್ತೇವೆ ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನು ಬಲ್ಲೆನು ಅವು ಅಹಿತದ ಯೋಚನೆಗಳಲ್ಲ ಹಿತದ ಯೋಚನೆಗಳೇ ಹೌದು ಪ್ರಿಯ ದೇವ ಮಗುವೆ ನೀನು ಕೂಡ ಅನೇಕ ವಿಷಯಗಳನ್ನು ಕುರಿತು ಪ್ರಾರ್ಥನೆ ಮಾಡುತ್ತಾ ಇರಬಹುದು ದೇವರನ್ನ ಮೊರೆ ಇಡುತ್ತಿರಬಹುದು ತಕ್ಕ ಸಮಯದಲ್ಲಿ ದೇವರು ಅದ್ಭುತವಾಗಿ ನಿನ್ನ ಪ್ರಾರ್ಥನೆಗೆ ಉತ್ತರವನ್ನು ಕೊಡುತ್ತಾರೆ ಆ ನಂಬಿಕೆಯಿಂದ ದೇವರ ಸನ್ನಿಧಾನದಲ್ಲಿ ಕಾದಿದ್ದು
ಪ್ರಾರ್ಥನೆ ಮಾಡು ಈ ಆತ್ಮಿಕ ಕಥೆ ತಮಗೆ ಇಷ್ಟವಾಯಿತು ಎಂಬುದಾಗಿ ನಾನು ಭಾವಿಸುತ್ತೇನೆ ಮತ್ತೊಂದು ಆತ್ಮಿಕ ಕಥೆಯಲ್ಲಿ ನಾನು ನಿಮ್ಮನ್ನ ಸಂಧಿಸುತ್ತೇನೆ ನಾನು ನಿಮ್ಮ ಸಹೋದರ ಪೌಲ್ ಜಾಯ್ ಮೈ ಗಾಡ್ ಬ್ಲೆಸ್ ಯು ಆಲ್